ಪಾದಾಸನದ ಅಂತಿಮ ಸ್ಥಿತಿಯಂದಾಗ ಏನು ಮಾಡಬೇಕು, ನಿಧಾನವಾಗಿ ಕಾಲೆತ್ತಬೇಕು. ಎಟ್ ಎ ಟೈಮ್ ಹೇಳಬೇಕು ಈ ರೀತಿ. And slowly walk. Again, Shavasana, Antima Siddhi, close your eyes, inhale and exhale. Okay, next, Shavasana in the Ardha Halasana, Athava Lamba Konasana, sit in the game madbeku. Again, Eru Kaalu Kudisbeku. ಅರ್ಧ ಹಾಲಾಸನದ ಅಂತಿಮ ಸ್ಥಿತಿ ಅಂದಾಗ ನಿಧಾನವಾಗಿ ಏನು ಮಾಡಬೇಕು, ಎರಡು ಕಾಲು ಎಟ್ ಎ ಟೈಮ್ ಹೇಳಬೇಕು ಈ ರೀತಿ. ಆ್ಯಂಡ್ ವಾಪಸ್ ಸ್ಲೋಲಿ ಶವಾಸನದ ಅಂತಿಮ ಸ್ಥಿತಿ ಕಣ್ಮುಚ್ಕೊಂಡು ದೀರ್ಘವಾಗಿ ಸುತ್ತಿಕೊಂಡು ನಿಧಾನವಾಗಿ ಸುರಿಬಿಡ್ಬೇಕು. ಓಕೆ, ದೆನ್ ಪವನ ಮುಕ್ತಾಸನ ಅಂತ ಬರ್ತದ. ಪವನ ಅಂತಂದರೆ ಗಾಳಿ, ಮುಕ್ತ ಅಂದರೆ ರಿಲೀಸ್ ಮಾಡೋದು. ನಮ್ಮ ದೇಹದಲ್ಲಿರುವ ಅನ್ನೆಸಸರಿ ಇರುವಂಥ ಗಾಳಿಯನ್ನು ನಾವು ಹೊರಗೆ ಹಾಕಬೇಕು. ಓಕೆ, ಪವನ ಮುಕ್ತಾಸನದ ಸ್ಥಿತಿ ಅಂದಾಗ ಏನು ಮಾಡಬೇಕು, ಎರಡೂ ಕಾಲು ಕೂಡಿಸ್ಬೇಕು. ಅಗೇನ್ ಕೂಡಿಸಿ ಕಾಲು ಎರಡು ಏನು ಮಾಡಬೇಕು, ಈ ರೀತಿ ಬೌಂಡ್ ಮಾಡಬೇಕು ಈ ರೀತಿ. ಓಕೆ, ಬೌಂಡ್ ಮಾಡಿಕೊಂಡು ಪವನ ಮುಕ್ತಾಸನ ಸ್ಥಿತಿ ಆ್ಯಂಡ್ ಅಂತಿಮ ಸ್ಥಿತಿ ಅಂದಾಗ ಈ ರೀತಿ. ಆ್ಯಂಡ್ ಸ್ಲೋಲಿ ವಾಪಸ್. ಅಗೇನ್ ಶವಾಸನ ಅಂತಿಮ ಸ್ಥಿತಿ, ಇನ್ಹೇಲ್. ಓಕೆ, ಇನ್ನೊಂದು ಸೇತು ಬಂಧ ಆಸನ ಅಂತ ಬರ್ತದ. ಸ್ವಲ್ಪ ಕಷ್ಟದ, ನಿಧಾನವಾಗಿ ಮಾಡ್ಬೇಕು ನೋಡ್ರಿ. ಇದೊಂದು ಹೇಗೆ ಕೊಡ್ತೀನಿ ನೋಡ್ರಿ. ಶವಾಸನದಿಂದ ಸೇತು ಬಂಧ ಆಸನ ಸ್ಥಿತಿ ಅಂದಾಗ ಏನು ಮಾಡಬೇಕು, ಕಾಲೆರಡು ಹಿಂದೆ ತಗೋಬೇಕು. ಓಕೆ, ನೆಕ್ಸ್ಟ್ ಸೇತು ಬಂಧಾಸನ ಸ್ಥಿತಿ. ಇದು ಸೇತು ಬಂಧಾಸನದ ಅಂತಿಮ ಸ್ಥಿತಿ ಅಂದಾಗ ನಿಧಾನವಾಗಿ ಹೊಟ್ಟೆಯ ಭಾಗ ಮೇಲ್ಗಡೆ ಆಗಬೇಕು, ನಮ್ಮ ಭುಜ ಮತ್ತು ಗೋಣಿ ಮೇಲೆ ನಮ್ಮ ದೇಹದ ಭಾರ ಉಳ್ಬೇಕು. ಓಕೆ, ಈ ರೀತಿ ಅಂತಿಮ ಸ್ಥಿತಿ. ಸ್ಲೋಲಿ ವಾಕ್. ಅಗೇನ್ ಶವಾಸನ ಕಣ್ಮುಚ್ಕೊಂಡು ದೀರ್ಘವಾಗಿ ಸುತ್ತಕೊಂಡು ನಿಧಾನವಾಗಿ ಸುತ್ತಬೇಕು. ಟರ್ನ್ ಆಗ್ಬೇಕು ಈ ರೀತಿ, ಬಲಗೈ ಸಹಾಯದಿಂದ ನಿಧಾನವಾಗಿ ಎತ್ತಬೇಕು. ಓಕೆ, ಗೊತ್ತಾಯ್ತಲ್ಲ. ಸೊ ಇವೆಲ್ಲ ಆಸನ ಅದಾವ, ಸ್ವಲ್ಪ ಕ್ಲಿಷ್ಟಕರವಾಗಿದೆ, ಸ್ವಲ್ಪ ಟಫ್ ಅದಾವ, ನಿಧಾನವಾಗಿ ಮಾಡಿ ನಾನು ಹೇಳ್ಕೊಡ್ತೀನಿ. ಒಂದೊಂದೊಂದೊಂದು ಆಸನ ಮಾಡ್ಕೊಂಡು ಹೋಗಿ, ಅದರಿಂದ ಬೆನಿಫಿಟ್ಸು ಕಾಂಟ್ರಾಇಂಡಿಕೇಷನ್ಸ್ ಹೇಳ್ಕೊಂತ ಹೋಗ್ತೀನಿ. ಓಕೆ, ಪ್ರಿಪೇರ್ ಯುವರ್ ಮೈಂಡ್, ಸುಪೈನ್ ಪೋಷನ್, ನಿಧಾನವಾಗಿ ಮಲ್ಕೊಳ್ಳಿ. ಕಾಲು ಉದ್ದ ಮಾಡಿರಿ, ದಂಡಾಸನ ಆರಾಮಾಗಿ ಮಲ್ಕೊಳ್ಳಿ. ಈ ರೀತಿ ಶವಾಸನ ಉತ್ತಾನ ಪಾದಾಸನ ಸ್ಥಿತಿ. ಎರಡು
ಕಾಲ್ ಕೂರ್ಸೋದ್ ಮಾತ್ರ, ಕಾಲ್ ಉದ್ದ ಇರ್ಬೇಕು, ನಮ್ಮ ಎರಡು ಕೈಗಳು ಕಡೆ ಪಕ್ಕ ಬರ್ಬೇಕು. ಇವಾಗ ಹಂಗಾತಿದ್ವಲ್ಲ ಇದಪ್ಪ ಮಾಡಿ ಕೆಳಗಡೆ ಕೈ ಊರಿ ಉತ್ತಾನ ಪಾದಾಸನದ ಅಂತಿಮ ಸ್ಥಿತಿ 45 ಡಿಗ್ರಿ ಅಷ್ಟೇ. 1 2 3 45 ಡಿಗ್ರಿ ಅಗೇನ್ ಶವಾಸನ, ಶವಾಸನದ ಅಂತಿಮ ಸ್ಥಿತಿ ಈಗ ಡೀಪ್ ಇನ್ ಮತ್ತು ಉದ್ವೇಗ ಅಂತ ಏನಿರ್ತದಲ್ಲ ಅದು ಕಡಿಮೆ ಆಗ್ತದೆ. ಕಾಂಟ್ರೈಂಡಿಕೇಶನ್ಸ್ ಏನಪ್ಪಾ ಅಂತಂದ್ರೆ ದುಷ್ಪರಿಣಾಮಗಳು, ಬೆನ್ನು ನೋವು ಇದ್ದವರು ಸಿವಿಯರ್ ಬಹಳ ಹತ್ತಿನವರೆಗೂ ಇರೋರು ಬೆನ್ನು ನೋವು ಇದ್ದವರು ನಿಧಾನಕ್ಕೆ ಒಂದು ಕಾಲು ಮೇಲ್ಗಡೆ ಆದ್ಮೇಲೆ ಇನ್ನೊಂದು ಕಾಲು ಮೇಲ್ಗಡೆ ಪಟ್ಟೆ ಹುಣ್ಣು ಅಂತ ಕರಿತೀವಿ. ಅಲ್ಸರ್ಸ್ ಇದ್ದವರು ಮಾಡಬಾರ್ದು ಈ ಆಸನ. ಇದು ಉತ್ತಾನ ಪಾದಾಸನ 45 ಡಿಗ್ರಿ ಮಾತ್ರ ಇರಬೇಕು. ಇನ್ನೊಂದ್ಸರಿ ಉತ್ತಾನ ಪಾದಾಸನ ಸ್ಥಿತಿ, ಎರಡು ಕಾಲು ಕೂಡಿಸಿ ಶವಾಸನದಿಂದ ಲಂಬ ಕೋಣಾಸನ ಅಥವಾ ಅರ್ಧ ಹಾಲಾಸನ ಸ್ಥಿತಿ. ಅಗೇನ್ ಕಾಲೆರಡು ಕೂಡಿಸ್ರಿ, ಕಾಲೆರಡು ಕೂಡಿಸ್ರಿ. ಈಗ 90 ಡಿಗ್ರಿ ಹೇಳಬೇಕು. ಲಂಬ ಕೋನಾಸನದ ಅಂತಿಮ ಸ್ಥಿತಿ 90 ಡಿಗ್ರಿ. ಎಸ್ ವೆರಿ ಗುಡ್. ಎಲ್ ಸೇಪ್ ಹೋಗ್ಬಾರ್ದು, ಸ್ಲೋಲಿ ವಾಪಸ್ ನಿಧಾನವಾಗಿ ವಾಪಸ್ ಅಗೇನ್ ಶವಾಸನ, ಶವಾಸನದ ಅಂತಿಮ ಸ್ಥಿತಿ ದೀರ್ಘವಾಗಿ ಉಸಿರು ತಗೊಂಡು ನಿಧಾನವಾಗಿ ಉಸಿರು ಬಿಡಿ. ಇದಕ್ಕೂ ಕೂಡ ಆಂತರಿಕ ಖಿನ್ನತೆ ಡಿಪ್ರೆಷನ್ ಅಂತ ಕರಿತೀವಲ್ಲ, ಡಿಪ್ರೆಷನ್ ಕಡಿಮೆ ಆಗ್ತದೆ ಈ ಆಸನ ಮಾಡೋದ್ರಿಂದ. ಈ ಆಸನ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆ ಆಗ್ತದ, ಜೀರ್ಣಕ್ರಿಯೆ ಏನಾಗ್ತದ ಜಾಸ್ತಿ ಆಗ್ತದ. ಜೀರ್ಣಕ್ರಿಯೆ ಒಂದು ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಯಾವುದೇ ರೀತಿ ಅಸಿಡಿಟಿ ಆಗೋಂಗಿಲ್ಲ, ಪಿತ್ ಆಗೋದಿಲ್ಲ, ಹೊಳೆ ಆಗೋದಿಲ್ಲ, ಸೇಗು ಬರೋಂಗಿಲ್ಲ. ಓಕೆ, ಸೊ ಇವೆಲ್ಲ ಏನಿದೆ ಈ ಲಂಬ ಕೋಣಾಸನ ಅಥವಾ ಅರ್ಧ ಹಾಲಾಸನ ಮಾಡುವುದರಿಂದ ಬರುವಂತ ಲಾಭಗಳು. ಏನಪ್ಪಾ ಕಾಂಟ್ರಾಂಡಿಕೇಶನ್ ಅಂದ್ರೆ ಹೈಪರ್ಟೆನ್ಷನ್, ಅಧಿಕ ರಕ್ತದೊತ್ತಡ ಇದ್ದವ್ರು ಏನ್ ಮಾಡ್ಬೇಕು, ಯಾರಾದ್ರೂ ಸಹಾಯದಿಂದ ನಿಧಾನವಾಗಿ ಮಾಡ್ಬೇಕು. ಅಧಿಕ ರಕ್ತದೊತ್ತಡ ಹೈಪರ್ಟೆನ್ಷನ್ ಅಂತ ಹೇಳ್ತೀವಿ. ಬಿ ಪಿ ಜಾಸ್ತಿ ಇದ್ದವರು ನಿಧಾನವಾಗಿ ಯಾರಾದ್ರೂ ಸಹಾಯದಿಂದ ಮಾಡ್ಬೇಕು. ನೆಕ್ಸ್ಟ್ ಗರ್ಭಿಣಿಯರು ಮಾಡಬಾರ್ದು, ಹೊಟ್ಟೆ ಹುಣ್ಣು ಅಲ್ಸರ್ ಇದ್ದವರು ಮಾಡಬಾರ್ದು. ಓಕೆ, ಅನ್ನೆಸರಿ ಫ್ಯಾಟು ಕಡಿಮೆ ಆಗ್ತದೆ ನೋಡಿ. ಇವೆಲ್ಲ ಬೆನಿಫಿಟ್ಸು ಕಾಂಟ್ರಾಂಡಿಕೇಶನು ಅರ್ಧ ಹಾಲಾಸನ ಅಥವಾ ಲಂಬ ಕೋಣದಿಂದ ಬರುವಂಥ ಲಾಭ. ನೆಕ್ಸ್ಟ್ ಶವಾಸನದಿಂದ ಪವನ ಮುಕ್ತಾಸನ ಸ್ಥಿತಿ, ಎರಡು ಕಾಲು ಕೂಡಿಸ್ರಿ, ಕಾಲು ಫೋಲ್ಡ್ ಮಾಡ್ಕೊರಿ, ಫೋನ್ ಮಾಡ್ಕೊಂಡು ಬ್ಲಾಕ್ ಮಾಡ್ಕೊಳ್ಳಿ. ನಡೀತದೆ ಹಂಗೆ ಮಾಡಿ, ನಡೀತದೆ ಹಂಗೆ ಮಾಡಿ, ಹಿಂಗೆ ಮಾಡ್ರಿಂದ ಸ್ಲಿಪ್ ಆಗ್ತದೆ ಫೈನಲ್ ಪೋರ್ಷನ್, ಹಿಂಗೆ ಮಾಡ್ರೆ ಸ್ಲಿಪ್ ಆಗುತ್ತಿಲ್ಲ. ಓಕೆ, ಸ್ಥಿತಿ ಮಾತ್ರ ಅಂತಿಮ ಸ್ಥಿತಿ ಇಲ್ಲ, ಗೋಲ್ ಸ್ಥಿತಿ ಮಾತ್ರ ಕೈ ಕ
ಕೈ ತಳಸಲ್ ಸ್ಥಿತಿ ಒಳಗೆ ಕರೆಕ್ಟ್ ಆಗಿ ಕೂತ್ಕೊಳ್ಳಿ ಫಸ್ಟ್ ಆಮೇಲೆ ಅಂತಿಮ ಸ್ಥಿತಿ ಮಾಡ್ಕೊಳ್ತೇವೆ. ಓಕೆ ಕೈ ಎಷ್ಟು ಕೈ ತಾಗೋದಿಲ್ಲ ಅಷ್ಟು ಕಾಲು ಪೂರ್ಣ ಅಂತವ ಬಜೆಗೆ ಹತ್ತವ ಪವನ ಮುಕ್ತ ಆಸನದ ಅಂತಿಮ ಸ್ಥಿತಿ ಮೂಗು ಅಂತ ಟ್ರೈ ಮಾಡಿ. ಯಸ್ ವೆರಿ ಗುಡ್ ಇರ್ಲಿ ಅಷ್ಟೇ. ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಅಂಡ್ ಸ್ಲೋಲಿ ವಾಪಸ್ ನಿಧಾನ ಗೋಂತ ಆಗಿರುತ್ತೆ. ಆಮೇಲೆ ಕಾಲು ಇನ್ನೊಂದ್ಸರಿ ದೀರ್ಘವಾಗಿ ಉಸಿರುಗಳಿ. ನಮ್ಮ ದೇಹದಲ್ಲಿರುವ ಅನ್ನೆಸರಿ ವಾಯು ಅಂತ ಕರಿತೀವಲ್ಲ, ಕೆಲವೊಂದಿಗೆ ವಾಯು ಆಗಿರ್ತದೆ ನೋಡಿ, ವಾಯೆಲ್ಲ ಹೊರಗಾಗ್ತಲ್ಲ ಪವನ ಮುಕ್ತಾಸನ ಮಾಡೋದ್ರಿಂದ. ಓಕೆ, ಈ ಪವನ ಮುಕ್ತಾಸನ ಮಾಡೋದ್ರಿಂದ ದೇಹದಲ್ಲಿರುವಂತ ಬೇಡವಾದ ಗಾಳಿಯನ್ನು ಹೊರಗಾಗ್ತದ. ಬೇಡವಾದ ಗಾಳಿಯನ್ನು ಹೊರಗೆ ಹಾಕೋದ್ರಿಂದ ಏನಾಗ್ತದೆ, ಫ್ಯಾಟು ಡಿಕ್ರೀಸ್ ಆಗ್ತದೆ, ಬೊದ್ದ ಕಡಿಮೆ ಆಗ್ತದ. ಓಕೆ, ನೆಕ್ಸ್ಟ್ ಎರಡನೇ ಬೆನಿಫಿಟ್ ಏನಪ್ಪ ಅಂತಂದ್ರೆ ಆಂತರಿಕ ಚಿನ್ನತೆ ಡಿಪ್ರೆಷನ್ ಅಂತ ಕರಿತೀವಿ ಅದು ಕಡಿಮೆ ಮಾಡ್ತದೆ. ಇದೆಲ್ಲ ಅಂಗಾತ ವರ್ಕ್ ಮಾಡುವಾಗ ಎಲ್ಲರೂ ಅಂದರೆ ಜಾಸ್ತಿ ಬೆನಿಫಿಟ್ ಬರ್ತಾವ. ಎರಡನೇದು ಮೂರನೇದು ಕಾನ್ಸ್ಟಿಟ್ಯೂಷನ್ ರಿಲೀಸ್ ಆಗ್ತದ, ಮಲಬದ್ಧತೆ ನಿವಾರಣೆ ಆಗ್ತದ, ಜೀರ್ಣಕ್ರಿಯೆ ಜಾಸ್ತಿ ಆಗ್ತದ. ಇವೆಲ್ಲ ಏನದ ಪವನ ಮುಕ್ತಾಸನದಿಂದ ಮಾಡುವಂತ ಲಾಭಗಳು. ದೆನ್ ನಿಧಾನವಾಗಿ ಮಾಡಬೇಕು, ಯಾರಾದರೂ ಸಹಾಯದಿಂದ ಮಾಡಬೇಕು. ಇದು ಪವನ ಮುಕ್ತಾಸನದ ಸಂಕೀರ್ಣ ಸ್ಥಿತಿ ಮಾಡಬೇಕು. ಅಂದರೆ ಪವನ ಮುಕ್ತಾಸನ ಸ್ಥಿತಿ ಪೋಸ್ ಅಂತ ಹೇಳ್ತೀವಿ. ಈ ಬ್ರಿಜ್ ಪೋಸ್ ಹದಿನೈದು ಪಾಯಿಂಟ್ ಮಾಡಿ. ಓಕೆ, ಹೈಪರ್ಟೆನ್ಷನ್ ಇದ್ದರೂ ಬಿ ಪಿ ಜಾಸ್ತಿ ಇದ್ದರೂ ನಿಧಾನವಾಗಿ ಮಾಡಿ. ಸೇತು ಬಂದ ಆಸನ ಸ್ಥಿತಿ ಎರಡೂ ಕಾಲ ಏನು ಮಾಡಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ ಹಿಡ್ಕೊಳ್ಳಿ. ನಿಧಾನವಾಗಿ ಮಾಡಿ ಬಿಟ್ಟರೆ ಭಾಳ ಒಳ್ಳೆಯದು, ಏನು ತೊಂದರೆ ಇಲ್ಲ, ಬಿಟ್ಟರೆ ಭಾಳ ಒಳ್ಳೆಯದು. ಓಕೆ, ಮೇಲ್ಗಡೆ ನಿಧಾನವಾಗಿ ಸೇತು ಬಂದ ಆತನದ ಅಂತಿಮ ಸ್ಥಿತಿ ನಿಧಾನವಾಗಿ ಮಧ್ಯ ಮೇಲೆ ಬಂದಿ. ಯಸ್ ವೆರಿ ಗುಡ್, ಅಷ್ಟೇ ಎಷ್ಟಾಗತ್ತೆ ಅಷ್ಟೇ. ವೆರಿ ಗುಡ್, ವೆರಿ ಗುಡ್, ಸೂಪರ್ ಸೂಪರ್. ಯಾರಿ ಕಾಲ್ಪನೆಯಿಂದ ಅಟ್ಲೀಸ್ಟ್ ನೀವು ಬೆನ್ ಹಿಡ್ಕೊಂಡು ಮೇಲ್ಗಡೆ ಎತ್ಕೋಬಹುದು. ನಿಮ್ಮ ಬೆನ್ನು ಶವಾಸನದ ಅಂತಿಮ ಸ್ಥಿತಿ ಕಾಲ ಅಗಲ ಮಾಡಿ, ಉದ್ದ ಮಾಡಿ, ಅಗಲ ಮಾಡಿ, ಮುಚ್ಕೊಂಡು ದೀರ್ಘವಾಗಿ ಉಸಿರು ತಗೊಂಡು ನಿಧಾನವಾಗಿ ಉಸಿರು ಬಿಡಿ. ಎಲ್ಲೇ ವೈಬ್ರೇಷನ್ ಸೆನ್ಸೇಷನ್ ಆಗ್ತದ ಅದರ ಕಡೆ ಗಮನ ಕೊಡಬೇಕು. ಇನ್ನೊಂದ್ಸರಿ ಅಗೇನ್ ಸೇತು ಬಂದ ಸರಿ ಶವಾಸನ ಸ್ಲೋಲಿ ಅಬ್ಸರ್ ಯುವರ್ ಮೈಂಡ್. ನಿಧಾನವಾಗಿ ನಿಮ್ಮ ಗಮನ ನಿಮ್ಮ ದೇಹದ ಎರಡು ಆ
ಅನುಭವಿಸಿ ಮತ್ತು ಸಡಿಲಗೊಳಿಸಿ ಆ್ಯಂಡ್ ಸ್ಲೋಲಿ ಅಬ್ಸರ್ವ್ ಯುವರ್ ಮೈಂಡ್ ಬೋತ್ ಆ್ಯಂಡ್ ಕ್ರಾಸ್ ಮಸಲ್ಸ್ ನೀನ ಕಂಡಗಳು ಎರಡು ಕಾಲಿನ ಮಂಡಿಗಳ ಕಡೆಗೆ ಗಮನ ಅಲ್ಲಿನ ಬಿಗಿತ ಸೆಳೆತ ನೋವುಗಳ ಕಡೆ ಗಮನ ನಿಧಾನವಾಗಿ ಅನುಭವಿಸಿ ಸಡಿಲಗೊಳಿಸಿ ಸಾರಿ ಅಬ್ಸರ್ವ್ ಆ್ಯಂಡ್ ಫೀಲ್ ಇಟ್ ಆ್ಯಂಡ್ ಸ್ಲೋಲಿ ಅಬ್ಸರ್ವ್ ಯುವರ್ ಬೋತ್ ಐಸ್ ತೊಡೆಗಳ ಕಡೆ ಗಮನ ತೊಡೆಗಳ ಮಾಂಸಖಂಡಗಳ ಕಡೆ ಗಮನ ಅಲ್ಲಿನ ಬಿಗಿತ ಸೆಳೆತಗಳ ಕಡೆ ಗಮನ ನಿಧಾನವಾಗಿ ಗಮನಿಸಿ ಅನುಭವಿಸಿ ಮತ್ತು ಸಡಿಲಗೊಳಿಸಿ ಅಬ್ಸರ್ವ್ ಆ್ಯಂಡ್ ಫೀಲಿಂಗ್ ಆ್ಯಂಡ್ ಸ್ಲೋಲಿ ಅಬ್ಸರ್ವ್ ಯುವರ್ ಟ್ರಂಕ್ಸ್ ಪುಷ್ಠಭಾಗ ಮತ್ತು ಕೆಳಬೆನ್ನಿನ ಕಡೆಗೆ ಗಮನ ಅಲ್ಲಿನ ಬಿಗಿತ ಸೆಳೆತ ನೋವುಗಳ ಕಡೆಗೆ ಗಮನ ನಿಧಾನವಾಗಿ ಅನುಭವಿಸಿ ಮತ್ತು ಸಡಿಲಗೊಳಿಸಿ ಸೋಲಿ ಅಬ್ಸರ್ವ್ ಮಿಡಲ್ ಬ್ಯಾಕ್ ಮಧ್ಯದ ಬೆನ್ನು ಮೇಲ್ಬೆನ್ನು ಅಲ್ಲಿನ ಬಿಗಿತ ಸೆಳೆತ ನೋವುಗಳ ಕಡೆ ಗಮನ ಅಬ್ಸರ್ವ್ ಆ್ಯಂಡ್ ಫೀಲ್ ಇಟ್ ಆ್ಯಂಡ್ ಸ್ಲೋಲಿ ಸ್ಟಮಕ್ ಉದರದ ಕಡೆ ಗಮನ ಉಸಿರಾಟದಿಂದ ಆಗುವಂಥ ಉದರದ ಏರಿಳಿತ ಕಡೆ ಗಮನ ಉಚ್ಛ್ವಾಸ ನಿಚ್ಛ್ವಾಸಗಳ ಕಡೆ ಗಮನ ಪೂರಕ ರೇಚಕಗಳ ಕಡೆಗೆ ಗಮನ ಸಾರಿ ಅಬ್ಸರ್ವ್ ಆ್ಯಂಡ್ ಫೀಲ್ ನಿಧಾನವಾಗಿ ನಿಮ್ಮ ಗಮನ ಎದೆಯ ಭಾಗ ಅಲ್ಲಿಂದ ನಿಧಾನವಾಗಿ ಭುಜದ ಎರಡೂ ಕೈಗಳ ತೋಳುಗಳ ಕಡೆ ಗಮನ ಅಲ್ಲಿಂದ ನಿಧಾನವಾಗಿ ಮೊಳಕೈ ಅಂಗೈ ಆ್ಯಂಡ್ ಮುಂಗೈ ಬಿಗಿತ ಸೆಳೆತಗಳು ಸೋರಿ ಅಬ್ಸರ್ವ್ ಆ್ಯಂಡ್ ಫೀಲ್ ಇಟ್ ಸೋರಿ ಅಬ್ಸರ್ವ್ ಬೋತ್ ಹ್ಯಾಂಡ್ ಹೆಬ್ಬೆರಡು ಆ್ಯಂಡ್ ಮಿಡಲ್ ಫಿಂಗರ್ಸ್ ಆ್ಯಂಡ್ ಸ್ಮಾಲ್ ಫಿಂಗರ್ ಕುತ್ತಿಗೆಯ ಭಾಗದ ಕಡೆಗೆ ಬಿಗಿತ ಸೆಳೆತಗಳ ಕಡೆಗೆ ನೋವುಗಳ ಕಡೆಗೆ ವೈಬ್ರೇಷನ್ ಸೆನ್ಸೇಷನ್ ಆ್ಯಂಡ್ ಪೇನ್ಸ್ ಸೋರಿ ಅಬ್ಸರ್ವ್ ಆ್ಯಂಡ್ ಫೀಲ್ ನಿಧಾನವಾಗಿ ಗಮನಿಸಿ ನಿಧಾನವಾಗಿ ಸಡಿಲಗೊಳಿಸಿ ಆ್ಯಂಡ್ ಸ್ಲೋಲಿ ಅಬ್ಸರ್ವ್ ಯುವರ್ ಮೈಂಡ್ ಹಲ್ಲುಗಳು ನಾಲಿಗೆ ಗಂಟಲು ನಿಧಾನವಾಗಿ ಅನುಭವಿಸಿ ಸಡಿಲಗೊಳಿಸಿ ಸ್ಲೋಲಿ ಅಬ್ಸರ್ವ್ ಯುವರ್ ಫೇಸ್ ನೋಸ್ ಚೀಕ್ಸ್ ಬೋತ್ ಇಯರ್ಸ್ ಐಸ್
ಐಬ್ರೋಸ್, ಮೂಗು, ಕೆನ್ನೆಗಳು, ಕಿವಿಗಳು, ಕಣ್ಣುಗಳು, ಹುಬ್ಬುಗಳ ಕಡೆ ಗಮನ. ನಿಧಾನವಾಗಿ ಎರಡೂ ಹುಬ್ಬುಗಳನ್ನು ಸಡಿಲಗೊಳಿಸಿ ನಿಧಾನವಾಗಿ ನಿಮ್ಮ ಗಮನ ನಿಮ್ಮ ದೇಹದಿಂದ ಹೊರಗಡೆ ಸುತ್ತಲಿನ ವಾತಾವರಣದ ಕಡೆಗೆ